ನಮಸ್ಕಾರ ವೀಕ್ಷಕರೇ, ಸರಳ ಅಡಿಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಕ್ರಿಸ್ಪಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದಾದಂತಹ ಫ್ರೆಂಚ್ ಫ್ರೈಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಬನ್ನಿ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಯಾವುವು ಅಂತ ನೋಡೋಣ. ನಾನಿಲ್ಲಿ 2 ದಪ್ಪ ಸೈಜಿನ ಆಲೂಗಡ್ಡೆ ತೊಗೊಂಡಿದ್ದೀನಿ. ಚಿಪ್ಸ್ ಆಲೂಗಡ್ಡೆ ಅಂತ ಕರಿತೀವಿ. ನೀವು ಎಷ್ಟು ಬೇಕಾದರೂ ತೊಗೋಬೋದು. ಅದನ್ನು 5 ರಿಂದ 10 ನಿಮಿಷ ಚೆನ್ನಾಗಿ ನೀರಲ್ಲಿ ನೆನೆಸಿ ತೊಳೆಯೋದ್ರಿಂದ ಅದರಲ್ಲಿರೋ ಮಣ್ಣೆಲ್ಲ ಹೋಗುತ್ತೆ. ಹಾಗೆ 2 ಸ್ಪೂನ್ ಕಾರ್ನ್ಫ್ಲೋರ್ ಅಥವಾ 2 ಸ್ಪೂನ್ ಕಾರ್ನ್ ಸಿರಪನ್ನು ತೊಗೋಬೋದು. ಅದು 2 ಇಲ್ಲದೇ ಇದ್ದರೆ 2 ಸ್ಪೂನ್ ಅಕ್ಕಿ ಹಿಟ್ಟು ತೊಗೋಬೋದು. ಹಾಗೆ ಇಲ್ಲಿ ಸ್ವಲ್ಪ ಖಾರದ ಪುಡಿ, ಉಪ್ಪು ಮತ್ತು ಸ್ವಲ್ಪ ಮೆಣಸಿನ ಪುಡಿನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ನೀರು ಬೇಕಾಗುತ್ತೆ. ಹಾಗೆ ಕರಿಲಿಕ್ಕೆ ಎಣ್ಣೆ ಕೂಡ ಇಲ್ಲಿ ಬಳಸ್ತಾ ಇದ್ದೀವಿ. ಬನ್ನಿ ಶುರು ಮಾಡೋಣ. ಮೊದಲಿಗೆ ನಾವು ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದುಬಿಟ್ಟು ನೀಟಾಗಿ ಮತ್ತೊಮ್ಮೆ ತೊಳೆದು ಅದನ್ನು ಉದ್ದುದಾಗಿ ಹೆಚ್ಕೋಬೇಕಾಗತ್ತೆ. ಆಲೂಗಡ್ಡೆನ ಹೆಚ್ಚಿ ಫ್ರಿಜ್ಜಲ್ಲಿ ಡೀಪ್ ಫ್ರೀಸ್ ಮಾಡಿ ಇಟ್ಕೊಂಡು ನಾವು ಯಾವಾಗ ಬೇಕಾದರೂ ಇದನ್ನು ಯೂಸ್ ಮಾಡ್ಬೋದು. ಒಂದು ವಾರ ಯೂಸ್ ಮಾಡ್ಬೋದು. ಚಾಕುವಿಂದ ಈ ರೀತಿ ಉದ್ದುದಾಗಿ ಹೆಚ್ಕೋಬೇಕು. ಸ್ವಲ್ಪ ಉದ್ದಕ್ಕಿದ್ರೇ ಇದು ಚೆನ್ನಾಗಿರುತ್ತೆ. ಹಾಗಾಗಿ ಮೊದಲು ಅರ್ಧ ಭಾಗ ಆಲೂಗಡ್ಡೆನ ಕಟ್ ಮಾಡಿಕೊಂಡು ಆಮೇಲೆ ಈ ರೀತಿ ಸಣ್ಣದಾಗಿ ಉದ್ದುದ್ದಕ್ಕೆ ಹೆಚ್ಕೋಬೇಕು. ಅಥವಾ ಈ ರೀತಿಯ ಚಿಪ್ಸರ್ ಅಥವಾ ಚಾಪರ್ ಅಂತ ಕರಿತೀವಿ, ಇದಿದ್ರೆ ಇನ್ನೂ ಒಳ್ಳೆಯದು. ಇದರಿಂದ ಕೂಡ ಒಳ್ಳೆ ರೀತಿಯ ಫ್ರೆಂಚ್ ಫ್ರೈಸ್ ಒಳ್ಳೆಯ ಆಕಾರ ಇರೋವಂಥವು ಬರುತ್ತೆ. ನಾನೀಗ ಇದನ್ನು ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಉದ್ದುದ್ದದಾಗಿ ಸಣ್ಣ ತೆಳುವಾದ ಉದ್ದದ ಪೀಸ್ಗಳನ್ನು ಇಟ್ಕೋತೀವಿ. ಬನ್ನಿ, ಈಗ ಗ್ಯಾಸ್ ಸ್ಟವ್ ಆನ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಕಾಯಿಸ್ಲಿಕ್ಕೆ. ನಿಮ್ಮ ಆಲೂಗಡ್ಡೆ ಎಷ್ಟಿದೆ ಅದನ್ನು ನೋಡಿಕೊಂಡು ನೀವು ಪಾತ್ರೆ ಮತ್ತು ನೀರನ್ನು ಇಟ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೀನಿ. ಅದ್ರ ಜೊತೆಗೆ ನಾವು ಆಗಲೇ ತೊಗೊಂಡಿರುವಂಥ ಕಾರ್ನ್ಫ್ಲೋರ್ ಅಥವಾ ಅಕ್ಕಿ ಹಿಟ್ಟು ಏನಿರುತ್ತೆ ಅದನ್ನು ನೀರು ಹಾಕಿ ಸ್ವಲ್ಪ ಕಲಿಸ್ಕೊಂಡು ಈ ರೀತಿ ಮಾಡ್ಕೋಬೇಕಾಗತ್ತೆ. ನೀರು ಕಾದಿದೆ. ಇದಕ್ಕೆ ನಾವೀಗ ಕಾರ್ನ್ ಸಿರಪ್ ಅಥವಾ ಅಕ್ಕಿ ಹಿಟ್ಟಿನ ಮಿಶ್ರಣವನ್ನು ಸೇರಿಸ್ತಾ ಇದ್ದೀವಿ. ಇದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಉಪ್ಪು ಕೂಡ ಹಾಕಿದ್ದೀವಿ ಇದಕ್ಕೆ ಆಲ್ರೆಡಿ. ಈಗ ಹೆಚ್ಚಿಟ್ಕೊಂಡಿರೋವಂಥ ಆಲೂಗಡ್ಡೆಯನ್ನು ಕಾದಿರೋ 3 ರಿಂದ 5 ನಿಮಿಷ ಬಿಸಿ ನೀರಲ್ಲಿ ತೊಳೆದ ನಂತರ ಇದನ್ನು ಈ ರೀತಿ ಕಿಚನ್ ಟವಲ್ ಅಥವಾ ಒಂದು ಒಣ ಬಿಳಿ ಬಟ್ಟೆ ಮೇಲೆ ಹಾಕ್ಕೊಂಡು ಇವುಗಳನ್ನು ಇದರಲ್ಲಿರೋ ನೀರನ್ನು ಒರೆಸ್ಕೊತಾ ಇದ್ದೀನಿ. ಹಾಗೆ ಪ್ಲೇಟಲ್ಲಿ ಈ ರೀತಿ ಬಿಡಿ ಬಿಡಿಯಾಗಿ ಹರಡ್ಕೊಂಡು ಡೀಪ್ ಫ್ರೀಸ್ನಲ್ಲಿ ಇದನ್ನು ಇಡಬೇಕು. ನಾನೀಗ ಆಲ್ರೆಡಿ ಅದನ್ನು ಡೀಪ್ ಫ್ರೀಸ್ ಮಾಡಿ ತೆಗೆದಿದ್ದೀನಿ. ಒಂದು 15 ರಿಂದ 20 ನಿಮಿಷ ಇದನ್ನು ಫ್ರೀಸರಲ್ಲಿ ಇಟ್ಕೋಬೇಕು. ಎಣ್ಣೆ ಕಾದಿದೆ. ಈಗ ಒಂದೊಂದಾಗಿ ಫ್ರೆಂಚ್ ಫ್ರೈಸನ್ನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಕರಿತಾ ಇದೆ ಅದು. ಆಗಾಗ ಈ ರೀತಿ ತಿರುಗಿಸ್ಬೇಕು. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿನೇ ಕರಿಬೇಕು. ನೋಡಿ, ಈಗ ಫ್ರೆಂಚ್ ಫ್ರೈಸ್ ಕ್ರಿಸ್ಪಿಯಾಗಿ ರೆಡಿಯಾಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ತೊಗೊಂಡ್ಮೇಲೆ ಮಕ್ಕಳಿಗೆ ಹಾಗೆ ಸಾಸ್ ಜೊತೆ ಕೊಟ್ಟರೆ ನಡೆಯುತ್ತೆ. ದೊಡ್ಡವರು ಬೇಕಂದರೆ ನಾವು ಆಗಲೇ ಮಿಕ್ಸ್ ಮಾಡ್ಕೊಂಡಿರೋವಂಥ ಉಪ್ಪು, ಖಾರದ ಪುಡಿ ಹಾಗೂ ಸ್ವಲ್ಪ ಮೆಣಸಿನ ಪುಡಿ ಮಿಶ್ರಣನ ಇದಕ್ಕೆ ಹರಡ್ಕೊಂಡು ಅಥವಾ ಹಚ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಈಸಿಯಾಗಿ ಕ್ರಿಸ್ಪಿ ಆದಂಥ ಫ್ರೆಂಚ್ ಫ್ರೈಸ್ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.